ಗುರುಬ್ರಹ್ಮ ಗುರು ವಿಷ್ಣು ದೇವೋ ಮಹೇಶ್ವರ ಗುರು ಸಾಕ್ಷಾತ್ಪರ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಮೊದಲಿಗೆ ನನ್ನ ಗುರುಗಳು ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠರು ಲೀಲಾ ಅವಧೂತ ಮೂರ್ತಿಗಳು ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಶ್ರೀ ಸಿದ್ಧಾರುಢ ಮಠ ಪಾಲಭಾಮಿಯ ಪರಮ ಪೂಜ್ಯರನ್ನ ಎನ್ನ ಹೃದಯದಲ್ಲಿ ಸ್ಮರಣೆ ಮಾಡ್ತಾ ಅದೇ ರೀತಿ ಯಾವ ನಮ್ಮ ಪಾಲಭಾವಿ ಗ್ರಾಮದ ಆಧ್ಯಾತ್ಮ ರತ್ನ ಶ್ರೀ ಸದ್ಗುರು ಶಂಕರಯ್ಯ ಮಹಾಸ್ವಾಮೀಜಿಯವರನ್ನು ಕೂಡ ಹೆಣ್ಣರ ಹೃದಯದಲ್ಲಿ ಸ್ಮರಣೆ ಮಾಡ್ತಾ ಅದೇ ರೀತಿ ಯಾವ ಆರೂಢ ಜ್ಯೋತಿ ಶ್ರೀ ಪರಮಪೂಜ್ಯ ಶಿವಪುತ್ರ ಅಪ್ಪಾಜಿಯವರನ್ನು ಕೂಡ ಎಣ್ಣ ಹೃದಯದಲ್ಲಿ ಸ್ಮರಣೆ ಮಾಡ್ತಾ ಯಾವ ನಮ್ಮ ಕಥೆಯ ಕಥಾನಾಯಕರು ಆರೂಢ ಸಾಮ್ರಾಜ್ಯದ ಅಧಿಪತಿ ಶ್ರೀಮನ್ ಜಗದ್ಗುರು ಸಿದ್ಧಾರ್ಡಪ್ಪನವರನ್ನು ಕೂಡ ಹೆಣ್ಣರ ಹೃದಯದಲ್ಲಿ ಸ್ಮರಣೆ ಮಾಡ್ತಾ ಅದೇ ರೀತಿ ಮೌನಯೋಗಿ ಗುರುನಾಹರು ಅಪ್ಪಾಜಿಯವರನ್ನು ಕೂಡ ಎಣ್ಣೆ ಹೃದಯದಲ್ಲಿ ಸ್ಮರಣೆ ಮಾಡ್ತ ಸಜ್ಜನ ಸ್ನೇಹಿತರೆ ಇವತ್ತಿನ ಕಥೆಯು ಬಹಳ ಸುಂದರವಾದಂತ ಕತೆ ಸಿದ್ಧಾರುಡಪ್ಪನವ್ರಿಗೆ ತಲೆಯ ಮೇಲೆ ಬೆಂಕಿ ಇಟ್ಟಂತ ಒಂದು ಕತೆ ಸಿದ್ಧಾರುಡಪ್ಪನವರು ಮೈ ಮೇಲೆ ಬಟ್ಟೆ ಏನು ಹಾಕ್ತಿರ್ಕಿಲ್ಲ ಒಂದು ಲಂಗೋಟಿ ಮೇಲೆ ಇರ್ತಿದ್ರು ಮೈ ಮೇಲೆ ಯಾವುದೇ ರೀತಿಯ ಬಟ್ಟೆಯನ್ನು ಹಾಕ್ತಿರ್ಕಿಲ್ಲ ಮೈಮೇಲೆ ಅವ್ರ ಸಿದ್ದಾರಪ್ಪನವ್ರಿಗೆ ಆ ಭಾವನೆನೇ ಎದ್ರಿಕ್ಕಿಲ್ಲ ಮೈ ಮೇಲೆ ಬಟ್ಟೆ ಹಾಕೋಬೇಕು ಸುಂದರವಾಗಿ ನಾನು ಕಾಣಬೇಕು ಸುಂದರವಾದಂಥ ಬಟ್ಟೆ ಹಾಕೋಬೇಕಂತ ಭಾವನೆ ಎದಕ್ಕಿಲ್ಲ ಸಿದ್ದಾರ್ಡಪ್ಪನವ್ರಿಗೆ ದೇಹ ನಂದಲ್ಲ ಅಂತ ಒಂದು ದೇಹದ ಕಡೆ ಲಕ್ಷನೇ ಇದಿಲ್ಲ ಸಿದ್ದಾರ್ಡಪ್ಪನವ್ರಿಗೆ ಯಾವುದ್ರ ಕಡೆ ಲಕ್ಷ ಇತ್ತು ಅಂದರೆ ಪರಮಾತ್ಮನ ಜ್ಞಾನದಲ್ಲಿ ಸದಾ ಆ ಧ್ಯಾನದಲ್ಲಿ ಮಾತ್ರ ಜ್ಞಾ ಲಕ್ಷ್ಯ ಇತ್ತು ಸಿದ್ದಾರ್ಡಪ್ಪನವ್ರಿಗೆ ಹುಬ್ಬಳ್ಳಿಯಲ್ಲಿ ಒಂದು ಕೆರೆ ಇತ್ತು ಆ ಕೆರೆ ಪಕ್ಕಕ್ಕೆ ಕುಂತದ್ದು ಪ್ರತಿನಿತ್ಯ ಅಲ್ಲಿ ಸಿದ್ದಾರ್ಡಪ್ಪನವರು ಜಪಕ್ಕೆ ಕೊಂಡಿರ್ತಿದ್ರು ಸಿದ್ಧಾರ್ಡಪ್ಪನವರು ಸಿದ್ಧಾರ್ಡ್ ಕೆರೆ ಪಕ್ಕಕ್ಕೆ ಸಿದ್ದಾಡಪ್ಪನವ್ರ ಜಪಕ್ಕೆ ಕುಂತಿದ್ರು ಕಾಲ ಓಂ ನಮ ಶಿವಾಯ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರವನ್ನು ನುಡಿತಾ ಆ ಕೆರೆ ಪಕ್ಕಕ್ಕೆ ಸಿದ್ಧಾರ್ಡಪ್ಪನವ್ರು ಜಪಕ್ಕೆ ಕೊಂಡಿರ್ತಿದ್ರು ಜ್ಞಾನಕ್ಕೆ ಕೊಂಡಿರ್ತಿದ್ರು ಒಂದಿನ ಏನಾಯ್ತಂದ್ರೆ ಜಪಕ್ಕೆ ಸಿದ್ದಾಡಪ್ಪನವ್ರು ಕುಂತಿದ್ರು ಅಲ್ಲಿ ಒಬ್ಬ ಉತ್ಸು ಬಂದಿದ್ದ ಅಲ್ಲಿ ಬಂದು ಉತ್ಸ ಸಿದ್ದಾರ್ಡಪ್ಪನವ್ರನ್ನ ಧ್ಯಾನಕ್ಕೂ ತ ಸಿದ್ದಾರ್ಡಪ್ಪನವ್ರನ್ನ ಎಬ್ಬಸ್ತಾನೆ ಸಿದ್ದಾರ್ಡಪನವರು ಸದಾ ಜ್ಞಾನದಲ್ಲಿದ್ದರು ಹೇಳಲಿಲ್ಲ ಏ ಹೇಳೋ ಹೇಳೋ ನೀನು ಹೇಳು ನೀನು ಅಂತಂದು ಸಿದ್ದಾರ್ಪ್ಪನವ್ರನ್ನ ಎಬ್ಬಿಸಲಕ್ಕೆ ಪ್ರಯತ್ನ ಪಡ್ತಾನೆ ಆದರೆ ಸಿದ್ದಾರ್ಡಪ್ಪನವ್ರ ಜ್ಞಾನದಿಂದ ಹೊರಗೆ ಬರಲಿಲ್ಲ ಏನು ಮಾಡ್ತಾನೆ ಅಂದರೆ ಅಲ್ಲೇ ಪಕ್ಕಕ್ಕೆ ಯಾರೋ ಬೆಂಕಿ ಹೆಚ್ಚಿಟ್ಟು ಹೋಗಿದ್ರು ಯಾರೋ ಅಲ್ಲೇ ಸಿದ್ಧಾರ್ಡಪ್ಪನವ್ರು ಏನು ಜಪಕ್ಕೆ ಕೂತಿದ್ರು ಅಲ್ಲೇ ಅದೇ ಅಲ್ಲೇ ಬಾಜುಕೆ ಯಾರೋ ಒಂದು ಬೆಂಕಿ ಹೋಗಿದ್ರು ಆ ಬೆಂಕಿಯನ್ನು ತಗೊಂಡು ಬಂದು ಅಪ್ಪನವರ ತಲೆ ಮೇಲೆ ಇಟ್ಟು ಬಿಡ್ತಾನೆ ಸಿದ್ಧ ಆ ಹುಚ್ಚ ಆ ಬೆಂಕಿ ಏನಿತ್ತಲ ಹಚ್ಚಿದ ಬೆಂಕಿ ತಗೊಂಡು ಸಿದ್ಧಾರ್ಡತ್ತ ಸಿದ್ದಾರ್ಡಪ್ಪನವ್ರ ತಲೆ ಮೇಲೆ ಇಟ್ಟು ಬಿಡ್ತಾರೆ ಆದ್ರೂ ಕೂಡ ಸಿದ್ದಾರ್ಡಪಪ್ಪನವರು ಶಿವ ಜ್ಞಾನದಲ್ಲೇ ಇದ್ರು ಆ ಸಿದ್ಧ ಶಿವಜ್ಞಾನದಲ್ಲೇನೆ ಚಿತ್ತಾ ಇತ್ತು ಸಿದ್ಧಾರ್ಡಪ್ಪನವ್ರಿಗೆ ಮೇಲ್ಗಡೆ ತಲೆ ಮೇಲ್ಗಡೆ ದಗ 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 ದಗನೆ ಉರಿತಕ್ಕಂತ ಬೆಂಕಿ ತಲೆ ಮೇಲೆ ಇದೆ ಆದರೂ ಕೂಡ ಸಿದ್ಧಾರ್ಡ್ ಅವರು ಸಿದ್ಧಾರ್ಡಪ್ಪನವ್ರ ಎಚ್ಚರ ಆಗಲಿಲ್ಲ ಓಂ ನಮ ಶಿವಯ ಅಂತಕ್ಕಂಥ ಮಂದಹಾಸ ಸಿದ್ದಾರಪ್ಪನವರ ಮುಖದಲ್ಲಿ ಆ ತೇಜಸ್ಸು ಕಡಿಮೆ ಆಗಲಿಲ್ಲ ಶಿವಜ್ಞಾನದಲ್ಲಿ ಕುಂತು ಬಿಟ್ಟಿದ್ರು ಸಿದ್ದಾರುಡಪ್ಪನವರು ನೆತ್ತಿ ಸುಡ್ತಾ ಇದಗ ಧಗದೇ ಬೆಂಕಿ ನೆತ್ತಿ ಸುಡತಾದ ಸಿದ್ದಾರಡಪ್ಪನವರು ಆದರೂ ಕೂಡ ಸಿದ್ದಾರಡಪ್ಪನವರು ಹೇಳಲಿಲ್ಲ ಅಟ್ಟು ಹೇಳಲಿಲ್ಲ ಉತ್ಸ ನೋಡಿ ನಗ್ಲಿಕ್ಕೆ ಬೆಂಕಿ ಇಟ್ಟು ನಕ್ಕು ಕೊನೆಗೆ ಆ ಹುಚ್ಚ ಹೋಗಿ ಬಿಡ್ತಾನೆ ಸಿದ್ಧಾರ್ಡಪ್ಪನವ್ರಿಗೆ ಹತ್ತಿರ ಆ ಬೆಂಕಿ ಇಟ್ಟು ಬಿಡ್ತಾನೆ ಬೆಂಕಿನೂ ಕೂಡ ತೆಗಿಲಿಲ್ಲ ಹಂಗ ಉತ್ಸಾಹ ಹೋಗಿ ಬಿಡ್ತಾನೆ ಸಿದ್ಧಾರ್ಡಪನವ್ರದ ಮೇಲ್ಗಡೆ ಬೆಂಕಿ ತಲೆ ಮೇಲೆ ಬೆಂಕಿ ಹಚ್ಚಿದಾರ ಅದ್ರ ಪರಿವಯ ಎಲ್ಲ ಅದ್ ಶಿವ ಓಂ ನಮ ಶಿವ ಅಂತಕ್ಕಂಥ ಶಿವಜ್ಞಾನದಲ್ಲೇ ಮುಳುಗಿಬಿಟ್ಟಿದ್ರು ಸಿದ್ಧಾರ್ಡಪ್ಪನವರು ತಲೆ ಸುಡ್ತಾ ಇದೆ ಆದ್ರೂ ಕೂಡ ಲಕ್ಷ್ಯ ಎಲ್ಲ ಅಹ್ ಜಪಕ್ಕೆ ಕುಂತಿದ್ರು ಮೇಲ್ಗಡೆ ಬೆಂಕಿ ಹಚ್ಚಿತ್ತು ಆಸ್ಟ್ರೆಲ್ ಯಾರೋ ಒಬ್ರು ಭಕ್ತರು ಹೊಂಟಿದ್ರು ಅದೇ ಮಾರ್ಗದಲ್ಲಿ ಒಂಟಿದ್ರು ಸಿದ್ಧಾರ್ಡಪಪ್ಪನವ್ರು ಜಪಕ್ ಕೂತಿದ್ರು ನೋಡ್ತಾರ ತಲೆ ಮೇಲೆ ಬೆಂಕಿ ಅದ ಇದನ್ನ ನೋಡಿ ಆ ಭಕ್ತ ಓಡಿ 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 ಬಂದು ಸಿದ್ಧಾರ್ಡಪ್ಪನವ್ರ ಮೇಲೆ ಯಾರು ಪಾಪಿಗಳು ಬೆಂಕಿ ಹಚ್ಚಿರ ತಲೆ ಮೇಲೆ ಬೆಂಕಿ ಹಚ್ಚಿದ್ದಾರೆ ಅಂದ್ಬಿಟ್ಟು ಅಳತಾ ಬಂದು ಸಿದ್ಧಾರ್ಡಪ್ನವ್ರ ಅಳತಾ ಬಂದು ಆ ಬೆಂಕಿಯನ್ನ ಆರಿಸ್ ಆರಿಸಿ ಆ ಬೆಂಕಿಯನ್ನು ತಳಿ ಕೆಡಿ ಬಿಡ್ತಾನೆ ತಲೆ ಮೇಲೆ ಇದ್ದಂತ ಬೆಂಕಿಯನ್ನು ಆರಿಸಿ ಕೆಳಗಡೆ ಕೆಡಿ ಬಿಡ್ತಾನೆ ಭಕ್ತ ಬಂದು ಅಪ ಅಪ ತನ್ನ ಸಿದ್ಧಾರ್ಡಪ್ಪನವ್ರ ನೆಪಸ್ತಾನೆ ಸಿದ್ದಾರ್ಡಪಪ್ಪನವ್ರು ಆಗ ನಿಧಾನವಾಗಿ ಕಾಣ್ತಿರೋದು ಏನಪ್ಪಾ ಅಂತಂದ ಅಪ್ಪ ಯಾರೋ ನಿನ್ನ ತಲೆ ಮೇಲೆ ಬೆಂಕಿ ಇಟ್ಟಾರ ಆ ಪರಿವೆಯೆಲ್ಲ ನಿನಗೆ ಶಿವಜ್ಞಾನದಲ್ಲಿ ನೀವು ಮುಳುಗಿದೀಯಾ ಅವ್ರಿಗೆ ಶಾಪ ಕೊಡಬೇಕಲ್ಲ ಅಂತಂದ್ಬಿಟ್ಟು ಆ ಭಕ್ತ ಸಿದ್ಧಾರ್ಡಪ್ಪನವ್ರಿಗೆ ಪ್ರಶ್ನೆ ಮಾಡ್ತಾನೆ ಆಗ ಸಿದ್ಧಾರ್ಡಪ್ಪನವ್ರನ್ನ ನಗತಾ ಒಂದು ಪ್ರಶ್ನೆ ಮಾಡ್ತಾರೆ ಉತ್ತರ ಕೊಡ್ತಾರೆ ಬಹಳ ಸುಂದರವಾದಂಥ ಉತ್ತರ ಆ ಭಕ್ತನಿಗೆ ಅವನು ಬೆಂಕಿ ಇಟ್ಟಿದ್ದು ನಿಜಪ್ಪ ಆದರೆ ನೀವು ಯಾವ ರೀತಿ ಭಜನೆ ಮಾಡಿ ಶಿವಜ್ಞಾನವನ್ನು ಮಾಡಿ ನನ್ನನ್ನು ಸ್ಮರಿಸಿ ನೀವು ಸಂತೋಷ ಪಡ್ತೀರಿ ಹಂಗೆ ಅವನು ಕೂಡ ನನ್ನ ಭಕ್ತ ನನ್ನ ತಲೆ ಮೇಲೆ ಬೆಂಕಿ ಇಟ್ಟು ಅವನು ಸಂತೋಷ ಪಟ್ಕೊಂಡಾನ ನನ್ನ ತಲೆ ಮೇಲೆ ಬೆಂಕಿ ಇಟ್ಟರೆ ಹಂಗೆ ಸಂತೋಷ ಸಿಗುತ್ತೆ ಸೊ ಅದಕ್ಕೋಸ್ಕರ ಅವನು ತಲೆ ಮೇಲೆ ಬೆಂಕಿ ಇಟ್ಟು ಅವನು ಸಂತೋಷ ಪಟ್ಟಾನೆ ನೀವು ಯಾವ ರೀತಿ ಭಜನೆ ಮಾಡಿ ಭಗವಂತನ ನಾಮಸ್ಮರಣೆ ಮಾಡಿ ನೀವು ಯಾವ ರೀತಿ ಸಂತೋಷ ಪಡ್ತಿರೋ ಹಂಗ ಅವನು ಕೂಡ ತಲೆ ಮೇಲೆ ಬೆಂಕಿ ಇಟ್ಟು ಅವನು ಸಂತೋಷವನ್ನು ಪಟ್ಟಾನ ಅವಾಗ ಅಂದ್ಬಿಟ್ಟು ಕಣ್ಣು ನಂದ ಬಟ್ಟು ನಂದ ನನ್ನ ಕಣ್ಣಾಗ ನಾನಾ ಬಟ್ಟು ಚುಚ್ಕೊಳ್ಳೋ ಉತ್ಸಪಾತಂದ್ಬಿಟ್ಟು ಸಿದ್ದಾರ್ಡಪ್ಪನವರು ಆ ಭಕ್ತನಿಗೆ ಉತ್ತರ ಕೊಡ್ತಾರೆ ಏನು ಮಹಾತ್ಮರು ತಲೆ ಮೇಲೆ ಬೆಂಕಿ ಇಟ್ಟವ್ರಿಗೂ ಕೂಡ ನನ್ನವರಾದ್ರು ತಲೆ ಮೇಲೆ ಕಿರಟ ಇಟ್ಟವ್ರಿಗೂ ಕೂಡ ನನ್ನವರು ಅಂದರು ಸಿದ್ಧಾರ್ಡಪ್ಪನವರು ಎಂಥ ಮಹಾತ್ಮರು ಎಂಥ ಒಂದು ಕರುಣಾ ದೃಷ್ಟಿ ಸಿದ್ಧಾರ್ಡಪ್ಪನವರು ಕರುಣಾ ಮೂರ್ತಿ ಸಿದ್ಧಾರ್ಡಪ್ಪ ರೀ ಪುಷ ನಮಗೆ ನಿಮ್ಗೆ ಯಾರಾದರೂ ಏನಾದರೂ ಅಂದರೂ ಕೂಡ ನಾವು ಸಹಿಸ್ಕೋದಿಲ್ಲ ಅವ್ನು ಹೊಡ್ಯಾಕೊಕ್ಕಿವು ನಾವು ನೀವು ಹಂಗ ಹೊಡ್ಯಾಕ್ ಹೋಗಿರು ನಾವು ಸಿದ್ಧಾರ್ಡಪ್ಪನವರು ಒಡೆದಿದ್ದಾರ ತಲೆ ಮೇಲೆ ಬೆಂಕಿ ಇಟ್ಟಾರ ಆದರೂ ನಗ ನಗ್ತಾ ನಗ ನಗುತ್ತಾನೆ ಸ್ವೀಕಾರ ಮಾಡಿದಾರಪ್ಪನವರು ತಲೆ ಮೇಲೆ ಬಂಗಾರದ ಕಿರಟ ಇಟ್ಟವ್ರಿಗೂ ಕೂಡ ನನ್ನ ಭಕ್ತ ಅಂತಂದರು ತಲೆ ಮೇಲೆ ಬೆಂಕಿ ಹಚ್ಚಿದವರಿಗೂ ಕೂಡ ಸಿದ್ಧಾರ್ಡಪ ಇವನು ಕೂಡ ನನ್ನ ಭಕ್ತಾನೆ ಅಂತ ಅಂದರು ಎಂಥ ಮಹಾತ್ಮರು ಎಂತ ಮಹಾತ್ಮರು ಭಾಳ ಅದ್ಭುತವಾದಂಥ ಕತೆ ಇದು ಈ ಒಂದು ಕಥೆಯನ್ನ ಕೇಳಿದಂಥ ನಾವು ನೀವುಗಳ ಧನ್ಯ ಅಂತ ಹೇಳ್ತಾ ಈ ಒಂದು ಕಥೆಯನ್ನ ಮುಗಿಸ್ತಾ ಇದ್ದೇನೆ ಈ ಒಂದು ನಾಲ್ಕು ನುಡಿಗಳನ್ನು ಶ್ರೀ ಗುರು ಸಿದ್ಧಾರುಢಪ್ಪನವರ ಪಾದಕ್ಕೆ ಅರ್ಪಣೆ ಮಾಡ್ತಾಯಿದ್ದೀನಿ ಎಲ್ರಿಗೂ ಒಳ್ಳೇದು ಮಾಡಲಿ ಆ ಭಗವಂತ ಎಲ್ಲರನ್ನ ಕಾಪಾಡಲಿ ಅಂತ ಹೇಳ್ತೀನಿ ಓಂ ಶ್ರೀ ಗುರು ಸಿದ್ಧಾರೂಢಾಯಣ